ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಸಿಗುವಂತಹ ಸಾಮಾನ್ಯ ಔಷಧಿ ಅಂದ್ರೆ ಕೆಮ್ಮಿನ ಔಷಧಿ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿರಲಿ, ವೃದ್ಧರಿರಲಿ. ಸೊ ನಾವು ಸಾಮಾನ್ಯವಾಗಿ ಏನೋ ಕೆಮ್ಮು ಕಾಣಿಸ್ಕೊಂಡೈತೆ ಅಂತಂದ್ರೆ ಜಾಸ್ತಿ ವಿಚಾರ ಮಾಡಲಾರ್ದ ಉಳಿದಿರುವ ಔಷಧಿಯನ್ನು ಹಾಕಿಬಿಡ್ತೇವೆ. ಹಂಗೆ ಹಾಕೋದ್ರಿಂದಾಗಲಿ ಅಥವಾ ಹಾಕದೇ ಅಥವಾ ವೈದ್ಯರ ಸಲಹೆ ಮೇಲೆ ತಗೊಂಡು ಹಾಕಿರುವಂಥ ಸಾಕಷ್ಟು ಮಂದಿಗೆ ಆರೋಗ್ಯ ಸಮಸ್ಯೆ ಉಂಟಾಗಿರುತ್ತೆ. ಸುಮಾರು 14 ಸಣ್ಣ ಮಕ್ಕಳು ತಮ್ಮ ಪ್ರಾಣವನ್ನು ತೆತ್ತಿದ್ದಾರೆ ಮಧ್ಯಪ್ರದೇಶದಾಗ. ಆದ್ದರಿಂದ ಕರ್ನಾಟಕ ಸರ್ಕಾರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸೇವೆಗಳ ಆಯುಕ್ತಾಲಯ ಒಂದು ಸಾರ್ವಜನಿಕ ಗಮನಕ್ಕೆ ಒಂದು ನಿರ್ದೇಶನ ಹೊರಡಿಸೈತಿ 6/10/2025ರಂದು. ಸೊ ಕೆಮ್ಮಿನ ಔಷಧಿಯನ್ನು ವೈದ್ಯರ ಸಲಹೆ ಇಲ್ಲದ ಹಾಕಿದರೆ ಏನು ಆಗಬಹುದು ಅನ್ನೋದನ್ನು ಇಲ್ಲಿ ಹೇಳಲಾಗೈತಿ. ಕೆಮ್ಮಿನ ಸಿರಪ್ಗಳ ದುರುಪಯೋಗದಿಂದಾಗಿ ಮಕ್ಕಳಲ್ಲಿ ಗಂಭೀರ ಆರೋಗ್ಯ ಸಮಸ್ಯೆಗಳು ಮತ್ತು ಸಾವುಗಳು ವರದಿಗಳು ಸರ್ಕಾರದ ಗಮನಕ್ಕೆ ಬಂದಿದೆ. ಎಲ್ಲ ಮಕ್ಕಳ ಸುರಕ್ಷತೆಯನ್ನು ಕಾಪಾಡಲು ಪೋಷಕರು, ಆರೈಕೆದಾರರು ಮತ್ತು ಸಾರ್ವಜನಿಕರು ಈ ಕೆಳಗಿನ ಮಾರ್ಗದರ್ಶನ ಅನುಸರಿಸುವಂತೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕರ್ನಾಟಕ ಸರ್ಕಾರ ಸೂಚಿಸಿದೆ. ಚಿಕ್ಕ ಮಕ್ಕಳಿಗೆ ಕೆಮ್ಮಿನ ಸಿರಪ್ಗಳನ್ನು ನೀಡಬೇಡಿ. 2 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ಮಕ್ಕಳಿಗೆ ಕೆಮ್ಮು ಅಥವಾ ಶೀತದ ಸಿರಪ್ಗಳನ್ನು ನೀಡಬಾರದು. 2 ವರ್ಷಕ್ಕಿಂತ ಕಡಿಮೆ ಇದ್ದವರಿಗೆ ಯಾವುದೇ ಕೆಮ್ಮಿನ ಔಷಧಿಯನ್ನು ಹಾಕಬಾರ್ದು. 2ರಿಂದ 5 ವರ್ಷಗಳ ವಯಸ್ಸಿನ ಮಕ್ಕಳಲ್ಲಿ ಸರಿಯಾದ ವೈದ್ಯಕೀಯ ಪರೀಕ್ಷೆಯ ನಂತರ ತಜ್ಞ ವೈದ್ಯರ ನಿರ್ದಿಷ್ಟ ಸಲಹೆ ಮೇರೆಗೆ ಮಾತ್ರ ಔಷಧಿಯನ್ನು ನೀಡುವುದು. ಹಿರಿಯ ಮಕ್ಕಳಲ್ಲಿ ಅಂದರೆ 5 ವರ್ಷಕ್ಕಿಂತ ಜಾಸ್ತಿ ಅಥವಾ ಅಂತ ಹೇಳ್ಬೋದು, ಕೆಮ್ಮಿನ ಸಿರಪ್ಗಳನ್ನು ವೈದ್ಯರ ಸಲಹೆಯ ಮೇರೆಗೆ ಮಾತ್ರ ಬಳಸಬೇಕು. ಸಾಧ್ಯವಾದಷ್ಟು ಕಡಿಮೆ ಅವಧಿಗೆ ಕನಿಷ್ಠ ಅಗತ್ಯವಿರುವ ಡೋಸ್ಗಳನ್ನು ಬಳಸಿ. ಬಹು ಔಷಧಿಗಳ ಸಂಯೋಜನೆ ಅಂದರೆ ಒಂದು ಸಿರಪ್ನೊಳಗೆ ಒಂದು 4-5 ಕೆಮಿಕಲ್ಸ್ ಇರುವಂತಹ ಬಹು ಔಷಧಿಗಳ ಸಂಯೋಜನೆ ಇರುವ ಸಿರಪ್ಗಳನ್ನು ಉಪಯೋಗಿಸಬಾರದು. ಸುರಕ್ಷಿತ ಮನೆಮದ್ದುಗಳು ಹೆಚ್ಚಿನ ಸಂದರ್ಭದಲ್ಲಿ ಮಕ್ಕಳನ್ನು ಕೆಮ್ಮು ಅಥವಾ ಶೀತವು ಸೌಮ್ಯವಾಗಿರುತ್ತದೆ ಮತ್ತು ಸುರಕ್ಷಿತವಾದ ಕ್ರಮಗಳಿಂದ ನಿಧಾನವಾಗಿ ಉತ್ತಮಗೊಳ್ಳುತ್ತದೆ. ಪೋಷಕರು ಮಕ್ಕಳಿಗೆ ಸಾಕಷ್ಟು ದ್ರವ ಪದಾರ್ಥ, ನೀರಿನಂಶ ಇರುವಂತಹ ವಸ್ತುಗಳನ್ನು ನೀಡಬೇಕು. ಸಾಕಷ್ಟು ವಿಶ್ರಾಂತಿ ಕೊಡಬೇಕು ಮತ್ತು ನಿದ್ರೆ ಮಾಡಲು ಅವಕಾಶ ನೀಡುವುದು. ಪೌಷ್ಟಿಕ ಆಹಾರ ನೀಡುವುದು. ಇದರಿಂದ ಸಾಮಾನ್ಯವಾಗಿ ಕೆಮ್ಮು ಕಡಿಮೆ ಆಗಿಬಿಡತ್ತೆ. ಸ್ವಯಂ ಔಷಧೋಪಚಾರ ಮಾಡಬೇಡಿ. ನಿಮ್ಮಷ್ಟಕ್ಕೆ ನೀವು ಯಾವುದಾದೊಂದು ಔಷಧ ತಂದು ಹಾಕಬೇಡ್ರಿ. ವೈದ್ಯರ ಪ್ರಿಸ್ಕ್ರಿಪ್ಷನ್ ಇಲ್ಲದೆ ಕೆಮ್ಮಿನ ಸಿರಪ್ಗಳನ್ನು ಎಂದಿಗೂ ಖರೀದಿಸಬೇಡಿ ಮತ್ತು ಬಳಸಬೇಡಿ. ಈ ಹಿಂದೆ ಬಳಸಿದ ಔಷಧಿಯನ್ನು ಅಂದರೆ ಮುಂಚೆ ಮನ್ಯಾಗ ಹಾಕಿ ಉಳಿದದ್ದನ್ನು ಇಟ್ಕೊಂಡಿರ್ತಾವಲ್ಲ ಅದು, ಅಥವಾ ಇತರೆ ಶಿಫಾರಸು ಮಾಡಿದ ಅಂದರೆ ಇನ್ನೊಬ್ರು ಯಾರೋ ಫ್ರೆಂಡ್ಸ್ ಹೇಳಿದರು ಅಂತ ಹೇಳ್ಬಿಟ್ಟು ಔಷಧಿಗಳನ್ನು ಬಳಸೋದನ್ನು ನಿಲ್ಲಿಸಿ. ಯಾವುದೇ ಅಸಹಜ ಪ್ರತಿಕ್ರಿಯೆ, ನಿದ್ರಾವಸ್ಥೆ, ವಾಂತಿ ಅಥವಾ ಉಸಿರಾಟ ತೊಂದರೆಗಳು ತಕ್ಷಣ ಹತ್ತಿರದ ವೈದ್ಯರಿಂದ ವರದಿ ಮಾಡಿ. ಯಾವಾಗಲೂ ಔಷಧದ ಮುಗಿದ ಮೇಲೆ ದಿನಾಂಕವನ್ನು, ಎಕ್ಸ್ಪೈರಿ ಡೇಟ್ ಪರಿಶೀಲಿಸಿ. ಲೇಬಲ್ಗಳನ್ನು ಎಚ್ಚರಿಕೆಯಿಂದ ಓದಿ. ನಿಮ್ಮ ಮಕ್ಕಳಲ್ಲಿ ಕೆಳಗಿನ ಲಕ್ಷಣವನ್ನು ಕಂಡು ಬಂದರೆ ತಕ್ಷಣ ಹತ್ತಿರದ ಆರೋಗ್ಯ ಕೇಂದ್ರಗಳಲ್ಲಿ ಸಂಪರ್ಕಿಸಿ. ಉಸಿರಾಟದ ತೊಂದರೆ, ನಿರಂತರ ಅಥವಾ ಉಲ್ಬಣಗೊಳ್ಳುತ್ತಿರುವ ಕೆಮ್ಮು, ಅತಿಯಾದ ಜ್ವರ, ನಿದ್ರಾವಸ್ಥೆ ಮತ್ತು ಪ್ರತಿಕ್ರಿಯೆ. ಮಕ್ಕಳ ಆರೋಗ್ಯ ಮತ್ತು ಸುರಕ್ಷತೆ ಹಿತದೃಷ್ಟಿಯಿಂದ ಔಷಧಿಗಳ ತರ್ಕಬದ್ಧ ಬಳಕೆಯನ್ನು ಉತ್ತೇಜಿಸಲು ಮತ್ತು ಕೆಮ್ಮು ಸಿರಪ್ಗಳನ್ನು ಅನುಚಿತ ಬಳಕೆಯಿಂದ ಉಂಟಾಗುವ ಹಾನಿಯನ್ನು ತಡೆಗಟ್ಟಲು ಈ ಸಲಹೆಯನ್ನು ನೀಡಲಾಗಿದೆ. ನಿರ್ದೇಶಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಮಧ್ಯಪ್ರದೇಶದಾಗ ಸುಮಾರು 14 ಜನ ನನ್ನ ಮಕ್ಕಳು ಕೋಲ್ಡ್ರಿಫ್ ಅನ್ನೋ ಒಂದು ಔಷಧಿಯನ್ನು ಕನ್ಸ್ಯೂಮ್ ಮಾಡೋದ್ರಿಂದ ಅಂದರೆ ತಗೊಳ್ಳೋದ್ರಿಂದ ಪ್ರಾಣವನ್ನು ತೆತ್ತರು. ಆ ಔಷಧಿಯಲ್ಲಿ ಸಾಮಾನ್ಯವಾಗಿ ಗ್ಲೈಕಾಲ್ ಅಥವಾ ಗ್ಲಿಸರಿನ್ ಅಂತ ಒಂದು ಔಷಧಿಯನ್ನು ಹಾಕ್ತಾರೆ. ಅದು ಡೆಮುಲ್ಸೆಂಟ್ ಆಗಿ ಕೆಲಸ ಮಾಡುತ್ತೆ. ಅದರ ಬದಲಾಗಿ ಈ ಸಿರಪ್ನಲ್ಲಿ ಏನು ಕಂಡು ಬಂದಿದೆ, ಡೈಇಥೈಲ್ ಗ್ಲೈಕಾಲ್ ಕಂಡು ಬಂದಿದೆ. ಪ್ರೊಪಿಲಿನ್ ಗ್ಲೈಕಾಲು ಔಷಧಿಗೆ ಬಳಕೆಗೆ ಒಳ್ಳೆಯದು, ಔಷಧಿಯಲ್ಲಿ ಉಪಯೋಗಿಸ್ಬೋದು. ಆದರೆ ಡೈಇಥೈಲ್ ಗ್ಲೈಕಾಲನ್ನು ಔಷಧಿ ಬಳಕೆಯಲ್ಲಿ ಉಪಯೋಗ ಮಾಡೋ ಹಾಗಿಲ್ಲ. ಯಾವುದೇ ಒಂದು ಅಚಾತುರ್ಯದಿಂದ ಅಲ್ಲಿ ಕಂಡು ಬಂದಿದೆ. ಅದು ನೆಫ್ರೋಟಾಕ್ಸಿಕ್ ಅಂದರೆ ಕಿಡ್ನಿಗಳನ್ನು ಹಾಳು ಮಾಡಿಬಿಡುತ್ತೆ. ಕಿಡ್ನಿಗಳನ್ನು ಹಾಳು ಮಾಡೋದ್ರಿಂದ ವಾಂತಿ, ಮೂತ್ರ ಕಡಿಮೆ ಆಗುವುದು ಇದು ಕಂಡು ಬಂದು ಸುಮಾರು ಇವತ್ತಿನ ದಿವಸ ಅಂದರೆ ಇವತ್ತಿಗೆ ಸುಮಾರು 7ನೇ ತಾರೀಕು, ಇವತ್ತು 10/7/2025ರಲ್ಲಿ ಸುಮಾರು 14 ಜನ ಜೀವವನ್ನು ತೆತ್ತಿದ್ದಾರೆ. ಅದ್ಮೇಲೆ ಕೇಸ್ ಆಗಿದೆ, ಕೇಸ್ ನಡೀತಾ ಇದೆ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದೇನಂತಂದರೆ
ಯಾವುದೇ ಕಾರಣಕ್ಕೂ ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಔಷಧಿಯನ್ನು ಬಳಸಬೇಡಿ. ನಮಸ್ಕಾರ.